ಇನ್ನು ಮೊನ್ನೆಯ ಪಂದ್ಯವನ್ನ ಗೆದ್ದು ಆರ್ಸಿಬಿ ಈಗ ಪ್ಲೇ ಆಫ್ಗೆ ಏನು ಹೋಗಿದೆ. ಇವತ್ತಿನ ಒಂದು ಪಂದ್ಯ ಮಾಡು ಇಲ್ಲವೇ ಮಡಿ ಪಂದ್ಯ ಆರ್ಸಿಬಿ ಪಾಲಿಗೆ. ಯಾಕಂದ್ರೆ ಇವತ್ತಿನ ಒಂದು ಪಂದ್ಯವನ್ನು ಗೆದ್ದು ಕ್ವಾಲಿಫೈರ್ 2ಗೆ ಅರ್ಹತೆಯನ್ನು ಪಡೆಯಬಹುದು. ಮ್ಯಾಚ್ ಸೋತ್ಬಿಟ್ಟಿಲ್ಲ. ಸೊ ಕಪ್ ನಮ್ದೇ. ಅಂಡ್ ಆರ್ಸಿಬಿ ಹೇಟರ್ಸ್ಗೆ ಒಂದೇ ಒಂದು ಡೈಲಾಗು, ಬಾಯಿಗೆ ಹಾಕೊಳ್ಳಿ ಜಿಪ್ಪು, ಈ ಸಲ ನಮ್ದೇ ಕಪ್ಪು. ಬೆಂಗಳೂರಿನ ಮ್ಯಾಚ್ ಗೆದ್ದಿದ್ದು ಈಗ ಆರ್ಸಿಬಿ ಅಭಿಮಾನಿಗಳು ಮತ್ತೆ ಕಪ್ ನಮ್ಮದೇ ಅಂತ ಹೇಳಲಿಕ್ಕೆ ಶುರು ಮಾಡಿದ್ದಾರೆ. ನಿಮ್ಮನ್ನೇ ನಂಬಿದ್ದೀವಿ, ನೀವೇ ಏನಾದ್ರೂ ಮಾಡ್ಬೇಕು ಸ್ವಾಮಿ. ಮಾಡೋಣ, ಎಲ್ಲ ನಮ್ಮ ನೋಡ್ಕೊಳ್ತಾನೆ. ಅಹಮದಾಬಾದ್ನಲ್ಲಿ ಇವತ್ತು ಎಲಿಮಿನೇಟರ್ ಹಣಾಹಣಿ ನಡೆಯುತ್ತೆ. ರಾಜಸ್ಥಾನ ರಾಯಲ್ಸ್ ಅನ್ನ ಆರ್ಸಿಬಿ ಇವತ್ತು ಬಗ್ಗು ಬಡಿಬೇಕು. ದೇವ್ರೆ, ನಮ್ ಬೆಳವಣಿಗೆ ನೋಡಿ ಉರ್ಕೋತಿರೋರ್ಗೆಲ್ಲ ಕುಷ್ಠರೋಗ ಕೊಟ್ಬಿಡ. ಪೂಜಾರಪ್ಪ, ಇನ್ನೊಂದೆರಡು ನಿಂಬೆ ಎಕ್ಸ್ಟ್ರಾ ಕಟ್ಟು. ಮೊದಲೇನ ಓಡಾಡೋದು ರಾಂಗ್ ಸೈಡ್, ಯಾವ ನನ್ನ ಮಗನೂ ಅಡ್ಡ ಬರಬಾರ್ದು. ಸೊ ಇದಕ್ಕೋಸ್ಕರ ಅಭಿಮಾನಿಗಳು ವಿಶ್ ಮಾಡ್ತಾ ಇದ್ದಾರೆ. ನೋಡಿ, ತೆಂಗಿನಕಾಯಿ ಮೇಲೂ ಕೂಡ ಆರ್ಸಿಬಿ ಅಂತ ಬರೆದು ಕಪ್ ನಮ್ಮದೇ ಅಂತ ಸಾರ್ತಾ ಇದ್ದಾರೆ. ಸೌರಾಷ್ಟ್ರ ಸುಂದರಂ ಸೌಮನಾಥೇಶ ಪ್ರಾರ್ಥನೆಗಳು ಕೂಡ ನಡೀತಾ ಇವೆ. ಎಲ್ಲ ಹೇಳ್ತಾರೆ ಹೆಣ್ಮಕ್ಳು ಇಷ್ಟ ಆಗೋರು, ಹೆಣ್ಮಕ್ಳು ಇಷ್ಟತಿ ನಾವು ಪ್ರೂವ್ ಮಾಡ್ಬೇಕು ಹೆಣ್ಮಕ್ಳು ಇಷ್ಟ ಆಗೋರು ಅಂತ. ಇರು ಒಂದ್ ನಿಮಿಷ ಇರು, ನಾನು ಈಗಲೇ ಅಪ್ಪ ಅಮ್ಮನ ಫೋಟೋಗೆ ತುಪ್ಪ ದೀಪ ಹಚ್ತೀನಿ. ಹಚ್ಕೋ. ವಿನ್ ಆಗಬೇಕು, ಅದಕ್ಕೆ ಈಡ್ಗಾಯಿ ಹೊಡಿತಾ ಇದೀವಿ. ಗಂಡ್ಮಕ್ಳು ಇಷ್ಟ ಆಗೋರು ಅಂತ ಅಂದ್ಬಿಟ್ಟು ಹೊಡೆದು ವಿನ್ ಆಗಬೇಕು, ಅದಕ್ಕೋಸ್ಕರ ಈಡ್ಗಾಯಿ ಹೊಡಿತಾ ಇದೀವಿ. ಜೈ ಗಣೇಶ, ಜೈ ಆರ್ಸಿಬಿ. ಆರು ಮ್ಯಾಚಲ್ಲಿ ನಾವು ಡಬಲ್ ಹ್ಯಾಟ್ರಿಕ್ ಅಂತ ಹೇಳ್ಬೋದು. ಗೆಲ್ತಾರೆ. ನಾವು ಇಷ್ಟು ದಿವಸ ಹೆಂಗಿದೆ ಓಪನಿಂಗ್ ಥ್ರಿಲ್ಲು ಮಾಡಿ. ವಿರಾಟ್ ಕೊಹ್ಲಿ 1% ಓಪ್ ಅಂತ ಹೇಳ್ದಂಗೆ ಆ 1% ಓಪ್ ಇಟ್ಕೊಂಡ ಮ್ಯಾಚ್ ಗೆಲ್ಲಣ. ಸಿಕ್ಕಾಬಟ್ಟೆ ಮೀಟರ್ ಕಣೆ, ನಿನ್ ಪ್ರೀತಿ ಮೆಚ್ಕೊಂಡೆ ಬಿಡೆ. ಫೈನಲ್ಸಿಗೆ ಬಂದ್ರೆ ತುಂಬಾ ಖುಷಿ ಆಗುತ್ತೆ. ಎಷ್ಟೇಳು ಅವ್ರು ಬೌಲಿಂಗ್ಗೋಸ್ಕರ ಕಾಯ್ತಾ ಇದೀವಿ. ಹೊಸ ಆ 2 ಬಾಲಲ್ಲಿ ಹೇಗೆ ಕಾಯ್ತಾ ಇದ್ವಿ, ಅದೇ ತರ ಮತ್ತೆ ಏನಾದ್ರು ಚಮತ್ಕಾರ ಮಾಡ್ತಾರೆ ಅಂತ ಕಾಯ್ತಾ ಇದೀವಿ. ಆಮೇಲೆ ಊರಿಗೆಲ್ಲ ಗೊತ್ತು ಆರ್ಸಿಬಿ ಗೊತ್ತು. ನಿನಗೆ ಬಂತು ಟೈಮು. ಮೂಟೆ ಕಟ್ತಾರೆ. ಯಾವ ಮೋರಿ, ರಸ್ತೆ, ರೈಲ್ವೆ ಕಂಬಿ ಮೇಲಿನ ತಲೆ ಸಿಗುತ್ತೋ ಗೊತ್ತಿಲ್ಲ. ಥ್ಯಾಂಕ್ ಯು, ಆಲ್ ದ ಬೆಸ್ಟ್ ಆರ್ಸಿಬಿ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್. 7 ಮೀಟರ್ ಕುಡಿದಾರ ಅನ್ನೋದು ನಾನು 2 ಮಾತು ಮುಗಿದು ಅಂತ ಹೇಳಿದ್ರು. ಎಷ್ಟು ಜನ ಕಚರ ನನ್ನ ಮಕ್ಕಳು ಮನೇಲಿ ಹೆಂಡತಿ ಇಟ್ಕೊಂಡು ಹೊರಗಡೆ ಇನ್ನೊಂದು ಸೆಟಪ್ ಮಾಡ್ಕೊಂಡಿಲ್ಲ. ಎಷ್ಟು ಜನ ವರ್ಷ ಹೆಂಗಸರು ಮನೇಲಿ ಗಂಡನ ಇಟ್ಕೊಂಡು ಮನ್ಸಲ್ಲಿ ಇನ್ನೊಬ್ಬನ ಇಟ್ಕೊಂಡಿಲ್ಲ.